ಶಿವರಾಮ್ ಅವರನ್ನ ರಾಜಕೀಯವಾಗಿ ಫೇಸ್ ಮಾಡಕ ಆಗದಿರೋರು ಕ್ಷೇತ್ರ ಕಿತ್ತುಕೊಂಡು ಹಂಚಿಬಿಟ್ಟು ಅಲ್ಲಿ ಗೆದ್ದುಬಿಟ್ರು ಅಂತ ಹೇಳ್ತಾರೆ ಕೆಲವರು. ನಾನು ಆ ಗಣಸಿ ಕ್ಷೇತ್ರದಲ್ಲಿ ಇರೋವರೆಗೂ ಯಾವುದೇ ಸಂದರ್ಭದಲ್ಲೂ ಅವರು ಒಂದು ಓಟನ್ನ ಗಣಸಿ ಕ್ಷೇತ್ರ ಲೋಕಸಭೆ ಇರಬಹುದು ಅಸೆಂಬ್ಲಿ ಇರಬಹುದು ಲೋಕಲ್ ಪಾರ್ಟಿಸ್ ಇರಬಹುದು ಲೀಡ್ ತಗೊಳಕ ಆಗಲೇ ಇಲ್ಲ. ದೇವೇಗೌಡ ಎರಡೆರಡು ಸಾರಿ ನಿಂತ್ರು ಆಗಿ ಗಣಸಿ ಶಿವರಾಮ್ ಅವರು ಅಲ್ಲಿ ಇರೋವರೆಗೂ ಆ ಕ್ಷೇತ್ರ ಇರೋವರೆಗೂ ನಾವು ಕಾಲಿಡಕ ಆಗಲ್ಲ ಅಂತ ಗಣಸಿ ಕ್ಷೇತ್ರನ ತಿರ್ಸ್ಬಿಟ್ರು ಅಂತ. ನಾನಿರೋವರೆಗೂ ಅವ್ರ ಮಂತ್ರಿ ಆಗ್ಬೋದು ಮುಖ್ಯಮಂತ್ರಿ ಆಗ್ಬೋದು ಎಂ ಪಿ ಆಗ್ಬೋದು ಕ್ಷೇತ್ರದೊಳಗಡೆ ಕಾಲಿಟ್ಟಿ ಬರಕ್ಕೆ ಆಗ್ಲಿಲ್ಲ. ನನ್ನ ಕ್ಷೇತ್ರ ಛಿದ್ರ ಅದು ಗ್ರಾಮಾಂತರ ಕ್ಷೇತ್ರ ನಾಲ್ಕು ಹೋಬಳಿಗಳಿದ್ದು ಒಂದೊಂದು ಹೋಬಳಿ ಒಂದೊಂದು ಕ್ಷೇತ್ರಕ್ಕೆ ಹಾಕ್ಬಿಟ್ರು ಎರಡು ಒಂದ್ ಕಡೆ ಕಾದ್ರೆ ಮತ್ತೆ ಕನ್ಸಾಲಿಡೇಟ್ ಮಾಡ್ಕೊತಾರೆ. ಶಿವರಾಮಣ್ಣ ಪ್ರಜ್ವಲ್ ಸಪೋರ್ಟ್ ಮಾಡಿದ ಕಾರಣನೇ ಪ್ರಜ್ವಲ್ ಇವತ್ತು ಎಂ ಪಿ ಅಂತ ಜೆ ಡಿ ಎಸ್ ನವರು ಮಾತಾಡ್ತಾರೆ. ಮಂಡ್ಯದ ಕಾಂಗ್ರೆಸ್ ನಾಯಕರು ಸುಮಲತಾ ಅವ್ರಿಗೆ ಸಪೋರ್ಟ್ ಮಾಡಿ ನಿಖಿಲ್ನ ಸೋಲ್ಸ್ಬಿಟ್ರು. ಕುಮಾರಸ್ವಾಮಿ ದೇವೇಗೌಡರು ಫ್ಯಾಮಿಲಿಗೆ ಮುಖಭಂಗ ಮಾಡಿದ್ರು. ಇತ್ತಲ ಕಡೆ ಕೆ ಎನ್ ರಾಜಣ್ಣ ತುಮಕೂರಲ್ಲಿ ದೇವೇಗೌಡರನ್ನೇ ಸೋಲ್ಸಕ್ಕೆ ಕಾರಣ ಆದ್ರು. ಹಾಸನದ ಕಾಂಗ್ರೆಸ್ ನಾಯಕರು ನೀವು ಮಾತ್ರ ಅವ್ರಿಗೆ ಪ್ರಜ್ವಲ್ ರೇವಣ್ಣ ಅವ್ರು ಸಪೋರ್ಟ್ ಮಾಡಿ ಚುನಾವಣೆ ಗೆಲ್ಸಿದ್ರಿ. ಆ ಕರ್ಟೆಸಿ ಅವ್ರಿಗೆ ಇದೆಯಾ ಇವತ್ತು ಅವ್ರಿಗೆ? ನಿಮ್ಗೇನದ ಹಳೇದು ಕಾಡ್ಲಿಲ್ವಾ ನಿಮಗೆ? ನಮ್ಮ ಕರ್ತವ್ಯ ಮಾಡಿದೆ ನೆನೆಸ್ಕೊಳ್ಳೋದು ಬಿಡೋದು ಅವ್ರಿಗೆ ಸೇ. ಆದ್ರೂ ಬಂದು ಬೇಲೂರಲ್ಲಿ ನಿಮ್ಮ ವಿರುದ್ಧ ಮಾತಾಡಿದ್ರು ಅಂತ ಕೇಳ್ಪಟ್ಟೆಪ್ಪ. ಕುಟುಂಬದ ರಾಜಕಾರಣ ಮಾಡಕ್ಕೆ ಹೋಗಿ ಅವ್ರ ಕುಟುಂಬದ ಕುಡಿಗೆ ಸೀಟ್ ಬಿಟ್ಕೊಟ್ಟು ಇನ್ನೊಂದು ಕ್ಷೇತ್ರಕ್ಕೆ ಹೋದಾಗ ಜನ ಹ್ಯಾಕ್ ಪಾಠ ಕಲಿಸ್ತಾರೆ ಅಂತಕ್ಕಂಥ ಒಂದು ಅನುಭವ ಅವ್ರಿಗಾಯ್ತು. ಅಷ್ಟೇ ಅಲ್ಲ, ಅದ್ರ ಪರಿಣಾಮ ಮಂಡ್ಯದಲ್ಲೂ ಆಯ್ತು. ಒಂದೇ ಕುಟುಂಬದಲ್ಲಿ ಮೂರು ಜನ ನಿಲ್ತಾರೆ ಅಂದಾಗ ಜನಗಳ ಭಾವನೆ ಏನಾಗುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡ್ರು. ನಮ್ಗೆ ಆ ಡಿಲಿಮಿಟೇಷನ್ ಆದ್ಮೇಲೆ ನಾನು ಒಳನೆಸಪಿರಬೇಕು ಅಂತ ಹಠ. ನಿಮ್ಮ ನೆನ್ಪಟ್ಟ ಆ ಥರ? ಹೌದು, ನಂಗೆ ಒಳನೆಸಪುರದಲ್ಲೇ ನಿಲ್ಲಬೇಕು, ಅವ್ರನ್ನೇ ಫೇಸ್ ಮಾಡಬೇಕು ಅಂತಕ್ಕಂಥ ಒಂದು ಛಲ. ಏನೆಲ್ಲ ಹಠ ಮಾಡಿದ್ರು ಜನಾರ್ದನ್ ಪೂಜೆಯವರು, ಇದೇ ಶಿವಕುಮಾರ್ ನನಗೆ ಒಳನೆಸಿಪುರ ತಪ್ಪಿಸಿ. ಈ ಕಾಂಗ್ರೆಸ್ ಒಂದು ಕಲ್ಚರ್ ಇದೆ, ಮನೆಯವರೆಗೂ ಹೇಳಲ್ಲ ಟಿಕೆಟ್ ಎಲ್ಲಿ ಅಂತ, ಮೂಗಿಗೆ ತುಪ್ಪ ಹಚ್ಚಿಬಿಟ್ಟಿರ್ತಾರೆ. ಒಳನೆಸಿಪುರದ ನಮಗೆ ನಿರ್ದಿಷ್ಟವಾಗಿ ಇಲ್ಲಿವರೆಗೂ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಹೆಸರು ಹೇಳಿ ನೀನು ಕೆಲಸ ಮಾಡೆ ಅಂತೇಳಿ ಬೆಂತಟ್ಟ ಕೆಲಸ ಆಗಿಲ್ವಾ? ಆದ್ರೆ ಆಗಲ್ಲ ಅಂತ ಹೇಳ್ತೀರಾ? ಯಾಕೆ ಅಂದ್ರೆ 99ರಲ್ಲಿ ಗೆಲ್ಸಿದಂತ ನಿದರ್ಶನ ನಮ್ಗಿದೆ. ಈ ಪ್ರೀತಮ್ ಗೌಡ್ರು ಏನು ಹೇಳ್ತಾರೆ, ರೇವಣ್ಣ ಬಂದ್ರೆ 50,000 ಸೋಲ್ಸ್ಬಿಡ್ತೀನಿ ಅಂತ, ಏನ್ ಹೇಳ್ತೀರಿ ಪ್ರೀತಮ್ ಗೌಡ್ರ ಬಗ್ಗೆ? ಪ್ರೀತಮ್ ಗೌಡ್ರು ಕೆಲಸ ಮಾಡ್ತಾ ಇದ್ದಾನೆ, ಜನ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ, ಆದ್ರೆ ದುರಹಂಕಾರ ಬರಬಾರ್ದು. ಮಾತನ್ನು ಉಳಿಸ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. 50,000 ಒಂದು ಓಟ್ ಕಡಿಮೆ ಆದ್ರೆ ಮತ್ತೆ ನಾನು ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಹೋಯ್ತೀನಿ ಅಂದ್ರೆ ಜನ ಪರೀಕ್ಷೆ ಮಾಡಕ್ಕಾದ್ರೆ ಅದ್ ಮಾಡ್ತಾರೆ ಮಾಡ್ತಾರೆ ಅಂತೀರ? ಯಾಕೆಂದ್ರೆ ಅವ್ನು ಯುವಕ, ಅವಾಗಲೇ ಒಂದು ಸ್ವಲ್ಪ ಮುಂದಕ್ಕೆ ಬಂದಿದ್ದೀವಿ. ನಮ್ಮನ್ನು ಸರಿ ಇಲ್ಲ ಅಂದ್ರೆ ಅನ್ಬೋದು, ಇವಂತ ದುಡ್ಡೇ ಇಲ್ಲ ಇವನ್ ಕೈಲಿ ಏನಾಗುತ್ತೆ ಅಂತೆಲ್ಲ ಅಂದ್ರಬಹುದು. ಈಗ ದುಡ್ಡು ತುಂಬಿಕೊಂಡು ಕೂಡಲೇ ಜನ ಹಿಂಗೆ ಗೆಲ್ಲಿಸ್ತೆ ಅಂತ ಆಸನ್ ಕ್ಷೇತ್ರದ ಜನ ಅವರೆಲ್ಲ ಬಹಳ ಪ್ರಜ್ಞಾವಂತರ. ಹನುಮೇಗೌಡರು ನೋಡಿದಾರೆ, ಅವರು 4 ಸರಿ ಎಂ ಎಲ್ ಎ ಆಗಿ ಬಹಳ ಅತ್ಯಂತ ಸರಳ ಪ್ರಾಮಾಣಿಕ. ಅವರು ನಂತರ ಹೋಗ್ತಾ ಪಾಪ ಠೇವಣಿ ಕೇಳ್ಕೊಂಡು ಚುನಾವಣೆಗಳು ಪಾಪ ಅಲ್ವಾ, ಸರಳ ಸಜ್ಜನಕ್ಕೆ ಅವರು ಬಿಟ್ಟಿಲ್ಲ ಆರಾಡೋದ್ರು ಬಿಡ್ತಾರ ಅಂತ. ಹಾಸನ ಜಿಲ್ಲೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎಷ್ಟು ಗೆಲ್ಬಹುದು ಅಂತೀರಿ? ಯಾವುದೇ ಸಂದರ್ಭದಲ್ಲಿ ಏನೇ ಬರಲಿ ನಮ್ದು ಹೊಂದಾಣಿಕೆ ಇಲ್ಲ. ಬಿ ಟೀಮು, ಎ ಟೀಮು, ಅಥವಾ ಯಾರ್ದ ಮೇಲೆ ಸಾಫ್ಟ್ ಕಾರ್ನರ್, ದೇವೇಗೌಡರ ಕುಟುಂಬದ ಒಬ್ಬರ ಮೇಲೆ ಸಾಫ್ಟ್ ಕಾರ್ನರ್, ಇನ್ನೊಬ್ರು ಬೇಡ, ಇದೆಲ್ಲ ಬಿಟ್ಟು ವಿ ಆರ್ ಫಾರ್ ಆ ಮೆಸೇಜ್ ಜನರಿಗೆ ತಲುಪಾಂತದಾಗ್ಲಿ. ನೀವು ಹಾಸನದಲ್ಲಿ 5 ಸೀಟು ಅಲ್ಲ, 7 ಗೆಲ್ದವ್ ಕೇಳ್ರಿ. ಸಿದ್ದರಾಮಯ್ಯನವರು ನೀವು ಹೇಳದಂತ ಗಟ್ಟಿ ನಿರ್ಧಾರ ತಗೊಂಡವ್ರೆ. ಡಿ ಕೆ ಶಿವಕುಮಾರ್ ಇನ್ನು ಜೆ ಡಿ ಎಸ್ ಮೇಲೆ ಲವ್ ಐತೆ ಅಂತ ಹೇಳ್ತಾರೆ. ಹೌದು, ನನಗೆ ಗೊತ್ತಿಲ್ಲ ಯಾರಿಗೆ ಲವ್ ಇದೆ ಯಾರಿಗೆ ಲವ್ ಇಲ್ಲ ಅಂತ ಗೊತ್ತಿಲ್ಲ. ಶಿವಕುಮಾರ್ ಲವ್ ಇದೆಯೋ ಲವ್ ಇಲ್ವೋ, ಸಿದ್ದರಾಮಯ್ಯನವ್ರಿಗೆ ಇದೆಯೋ ಇಲ್ವೋ, ಸಿದ್ದರಾಮಯ್ಯನವ್ರಿಗೆ ಗಟ್ಟಿತನ ಇದೆ ಅದು ಯಾರು ಒಬ್ಬ ವ್ಯಕ್ತಿ ಮೇಲೆ ಸಾಫ್ಟ್ ಆಗ್ಬಿಡ್ತಾರೆ. ಅರ್ಕಲ್ಗೂಡ್ ಬರ್ತಾರೆ, ಯಾರನ್ನೋ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ತಾರೆ, ಇವೆಲ್ಲ ಆಗ್ತಿರುತ್ತೆ, ಇವೆಲ್ಲ ಒಪ್ಕೊಂಡಿದ್ದೀರಾ? ಓಕೆ, ನಾವೆಲ್ಲ ಎಕ್ಸೆಪ್ಟ್ ಬೇಲೂರು, ಹೊರತುಪಡಿಸಿ ಬೇರೆ ಯಾವುದೇ ಕ್ಷೇತ್ರಕ್ಕೂ ನಾನು ಹಸ್ತಕ್ಷೇಪ ಮಾಡ್ತಾ ಇಲ್ಲ. ಅದು ಎಲ್ಲೋ ಅವ್ರಿಗೆ ಅತೀವವಾದ ಆತ್ಮವಿಶ್ವಾಸ ಇದೆ. ಈಗ ನಾವೇನು ಹಾಸನ ಜಿಲ್ಲೆಯಲ್ಲಿ ಇವರೆಲ್ಲರೂ ಬಿಟ್ಟು ಮಾಡ್ತೀವಿ ಅಂತಕ್ಕಂಥ ಒಂದು ಭಾವನೆ ಇದೆ. ಆದರೆ ಒಂದು ಜ್ಞಾಪಕ ಮಾಡ್ಕೋಬೇಕಾಗುತ್ತೆ, ಅವರು ಹೋದ ಸರಿ ಬೇಲೂರು ಒಂದು ಟಿಕೆಟ್ ತಪ್ಪಿಸ್ಲಾಗಿ ನನಗೆ ಇಡೀ ಜಿಲ್ಲೆ ಶೂನ್ಯ ಆಗಿತ್ತು. ಈಗ ಅಟ್ಲೀಸ್ಟ್ ಅವ್ರಿಗೆ ಮೇಲ್ಗಡೆ ಕೂತವ್ರಿಗೆ ಅದು ಪರಿಜ್ಞಾನ ಇಲ್ವೇ ಅಂತ. ಒಗ್ಗೂಡಿಸ್ತಕ್ಕಂಥ ಕೆಲಸ ಆಗಬೇಕಷ್ಟೇ, ಎತ್ಕಟ್ಟದ್ ಬಿಡಬೇಕು, ಒಗ್ಗೂಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಒಬ್ಬರು ಲೀಡರ್ ಆಗಿ ಒಬ್ಬರನ್ನ ಎತ್ಕಟ್ಬಾರ್ದು, ಇನ್ನೊಬ್ರು ಲೀಡರ್ ಆಗಿ ಇನ್ನೊಬ್ರು ಎತ್ಕಟ್ಟೋದಿದೆಯಲ್ಲ, ಅದು ನಮ್ಮಲ್ಲೇ ಮೊದಲು ಸಕಲೇಶ್ಪುರದ ಅದೇ ಪರಿಸ್ಥಿತಿ ಆಗಿದೆ, ಹಾಸನದಲ್ಲೂ ಅದೇ, ಕನ್ನಡಪಟ್ಟಣದಲ್ಲಿ 5-6 ಜನ ಆಕಾಂಕ್ಷಿಗಳು, ಇವತ್ತವ್ರನ್ನು ಕೂರಿಸಿ ಒಬ್ಬರು ಒಂದು ವಿಶ್ವಾಸ ತಗೊಂಡು ತೀರ್ಮಾನ ಆಗಿಲ್ಲ. ಯಾರು ಮುಖ್ಯಮಂತ್ರಿ ಆಗ್ಬೇಕಾಗ್ತದೆ? ಶಿವಕುಮಾರ್ ಕೂಡ ಸಕ್ರಿಯವಾಗಿ ರಚನಾತ್ಮಕವಾಗಿ ಪಕ್ಷ ಸಂಘಟನೆ ಮಾಡ್ತಾರೆ. ಸಿದ್ದರಾಮಯ್ಯನವರ ವಿಚಾರದಲ್ಲಿ ಪ್ರಾಮಾಣಿಕ, ಈಗ ಅವ್ರನ್ನ ನಾವು ಹೋಲ್ಸಿ ಹೇಳಕ್ಕಾಗಲ್ಲ. ಶಿವಕುಮಾರ್ಗೂ ಬಹಳ ವ್ಯತ್ಯಾಸ ಇದೆ, ಅವ್ರನ್ನ ಒಂದು ಇಕ್ಕಳದಲ್ಲಿ ಹಿಡಿದು ಬಿಟ್ಟವ್ರು. ಈಗ ಶಿವಕುಮಾರ್ ಅವರು ಸುಮ್ಮನೆ ಹಿಡಿದವರೇನು? ಸುಮ್ಮನೆ ಹಿಡಿದವರು ಬಿಟ್ಟವರು ಅಂತ 100 ಜನ ಅವರೇ. ಶಿವಕುಮಾರ್ ಹರಿಶ್ಚಂದ್ರ ಅಂತ ಹೇಳ್ತಾರೆ ರಾಜಕಾರಣದಲ್ಲಿ, ಎಷ್ಟು ಜನ ಹರಿಶ್ಚಂದ್ರ ಅವರೇ?
ಅಂತರ್ ಭಾರತನ ಇಲ್ವಾ ಬಿಜೆಪಿ ಮಂತ್ರಿಗಳಲ್ಲಿ ಇಲ್ವಾ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ರಾಜ್ಯದಲ್ಲಿ ಎಷ್ಟು ಸೀಟನ್ನು ಗೆಲ್ಲುತ್ತೆ ನಿಮ್ಮ ಪ್ರಕಾರ ನಾನು ನಿಮಗೆ ಹೇಳ್ತೀನಿ ಈಗಲೂ 150 ಸೀಟು ಇವತ್ತಿರೋ ಗಾಳಿ ಇದ್ರೆ ಹವಾ ಇದ್ರೆ ಹೊಂದಾಣಿಕೆ ಇದ್ರೆ ಹೊಂದಾಣಿಕೆ ಅನಿವಾರ್ಯ 150 ಸೀಟು ಕಾಂಗ್ರೆಸ್ ಖಂಡಿತ ಬರ ಈ ಸರಿ ನಾವು ಅಧಿಕಾರಕ್ಕೆ ತರದ ಹೋದ್ರೆ ಮತ್ತೆ ಅಧಿಕಾರ ಹಿಡಿಯಕ ಆಗಲ್ಲ ಇಂದಿರಾ ಗಾಂಧಿ ಸೋತದ ಕಾಲನ್ನು ನೋಡಿದ್ವಿ ಏನು ಇಲ್ಲದೆ ಎದ್ದು ಬಂದದ್ದನ್ನು ನೋಡಿದ್ವಿ ಕಾಂಗ್ರೆಸ್ ತತ್ವ ಸಿದ್ಧಾಂತ ಇದೆಯಲ್ಲ ಆ ಪಕ್ಷದ ಒಂದು ವರ್ಚಸ್ಸೇ ಬೇರೆ ಡಿಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷ 89 ಲೈನ್ ಎಂಎಲ್ಎ ಆದ್ರು ಅದೇ ಟೈಮ್ ಅಲ್ಲಿ ಎಂಎಲ್ಎ ಆದವರು ಇವರು 89 ಲ ಅವರು ಮಿನಿಸ್ಟರ್ ಆಯ್ತಾರೆ 99 ಮಿನಿಸ್ಟರ್ ಆಯ್ತಲೆ ಸಮಿಶ್ರದಲ್ಲಿ ಮಿನಿಸ್ಟರ್ ಆಗ್ತಾರೆ ಶಿವರಾಮ್ ಅವರಿಗೆ ಅದು ಅವಕಾಶ ಸಿಗೋದು ನಾಲ್ಕನೇ ಟರ್ಮ್ ಗೆ ಹೋಯ್ತು ಯಾಕಂಗೆ ಅಂತ ಅದೇ ನಿಮ್ಮ ಲಾಬಿ ಮಾಡಕಾಗ್ಲಿಲ್ವಾ ಇಲ್ಲ ನಾನು ಲಾಬಿ ಇಟ್ಕೊಂಡ್ರಲ್ಲ ನಾನು ಲಾಬಿ ಮಾಡ್ತಿದ್ದು ಒಂದಕ್ಕೆ ಅಭಿವೃದ್ಧಿಗೆ ಕೆಲಸಕ್ಕೆ ಎಸ್ಎಂ ಕೃಷ್ಣ ಅವರು ನಿನ್ನ ಬಿಡಿಎ ಚೇರ್ಮನ್ ಮಾಡ್ತೀನಿ ಅಂತ ಹೇಳಿ ಕರೆದ ಹೇಳಿದಾಗಲೂ ಬಿಡಿಎ ಚೇರ್ಮನ್ ಬೇಡ ಅಂತ ಹೇಳಿದವನು ಇವತ್ತು ಅವರೇ ಕೃಷ್ಣ ಅವರು ಇಲ್ಲ ಅಂತ ಹೇಳಿ ಅಷ್ಟಕ್ಕೆ ಲಿಮಿಟ್ ಆಗಿದ್ನೆ ಹೊರತು ಬೆಳಗ್ಗೆ ಇನ್ನೊಬ್ಬರದಕ್ಕೂ ನನ್ನ ಮಂತ್ರಿ ಮಾಡಿ ನನಗೆ ಆ ಅಧಿಕಾರ ಕೊಡಿ ನಾನು ಹೇಳ್ತಿದ್ದೆ ನಾನು ಯಾವುದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಈ ತರದವ್ ನಾನು ಟ್ರಾನ್ಸ್ಫರ್ ಸಿಡ್ಕೋ ಬರಲ್ಲ ನನಗೆ ಗೊತ್ತು ನಾನು ತಗೊಂಡ್ಬಂದು ನೀವು ದುಡ್ಡು ಮಾಡಕ್ಕೆ ಬರ್ತಾರಿದ್ದು ಅಂತ ನನಗೆ ಬೇಕಾದ ಅಭಿವೃದ್ಧಿ ಕೆಲಸ ಮಾಡಿಕೊಡಿ ಅಂತ ನೇರವಾಗಿ ಹೇಳ್ತಿದ್ದೆ ಸರಳ ನೇರ ದಿಟ್ಟ ನಿರಂತರ ಸಜ್ಜನಿಕೆನೇ ನಿಮ್ಮ ಮುಳುವಾಯ್ತೇನೋ ಅಂತ ಅನ್ಕೋತೀನಿ ನಾನು ಅದು ಅನಿವಾರ್ಯ ಹಿಂಗಿದ್ರು ಮುಳುವಾಗುತ್ತೆ ಹಂಗಿದ್ರು ಮುಳುವಾಗುತ್ತೆ ಹಾಗಂತ ಹೇಳಿ ದುಡ್ಡು ಮಾಡಿದವರಿಗೆಲ್ಲ ಮುಳುವಾಗಿಲ್ಲ ಅಂತ ಅಲ್ಲ ಅರ್ಥ ಆಯ್ತಲ್ಲ ಸರಳವಾಗಿದ್ದರಿಗೂ ಮುರುಳಾಗಿಲ್ಲ ಅಂತ ಅಲ್ಲ ಇವತ್ತು ನನಗೆಲ್ಲ ಒಂದು ಕಡೆ ಏನು ಹೇಳುತ್ತೆ ರಾಜಕಾರಣ ಬಿಟ್ಟು ದುಡ್ಡು ಇಲ್ಲ ರಾಜಕಾರಣ ಮಾಡಕ್ಕೆ ಇವತ್ತಿಗೆ ದುಡ್ಡು ಬೇಕು ಬಟ್ ಹಿಂದೆ ನನಗೆ ದುಡ್ಡು ಇಲ್ಲದಿದ್ರೆ ರಾಜಕಾರಣ ಆಯ್ತು ಅದು ಇವತ್ತು ಅನಿವಾರ್ಯ ಅಂತ ಅನಿಸಿದೆ ಈಗ ನೀವು ಹೇಳ್ದಂಗೆ ಅದು ಹಿಂದೆ ನಾನು ಬಿಡಿಎ ಚೇರ್ಮನ್ ಆಗಿದ್ದೆ ಒಂದಷ್ಟು ಗಂಟು ಹೊಡೆದು ಬಿಡ್ಬೋದಾಯ್ತು ಅಥವಾ ಮಂತ್ರಿ ಆಗಿದ್ದು ಇನ್ನೇನೋ ಮಾಡ್ಬೋದಾಯ್ತು ಅವಕಾಶ ಇತ್ತು ಅವಾಗ ನಾನೆಲ್ಲ ಮಾಡ್ಕೊಳ್ಳಲ್ಲ ಬಂಗಾರಪ್ಪನವ್ರ ಸೈಟ್ ಕೊಡ್ತೀನಿ ಅಂದಾಗಲೂ ನಾನು ಸೈಟ್ ತಗೊಳ್ಳಲ್ಲ ಪಾಪ ಮುಖ್ಯಮಂತ್ರಿಯಾಗಿ ಕೃಷ್ಣ ಅವ್ರು ಸೈಟ್ ಮಾಡ್ಕೊ ಅಂತ ಹೇಳಿದಾಗ ಮಾಡ್ಕೊಳ್ಳಲಿಲ್ಲ ಬಿಡಿಎ ಚೇರ್ಮನ್ ಆಗು ಅಂದಾಗ ನಾನು ಆಗಲ್ಲ ಕೆಎಸ್ಆರ್ಟಿಸಿ ಚೇರ್ಮನ್ ಆಗು ಅಂದ್ರೆ ನಾನು ಆಗಲ್ಲ ನನ್ನ ಕೆಲಸ ಬೇಕು ನಾನು ಏನಾರಾದ್ರೆ ಜೀವನದಲ್ಲಿ ಒಂದ್ಸರಿ ಒಂದು ಮಂತ್ರಿ ನಿಮ್ಗೆ ಅವಕಾಶ ಬಂದ್ರೆ ಒಂದು ಸಡ್ ಮಂತ್ರಿ ಮಾಡಿ ನಾನು ಯಾವ ಬಿಡಿಎ ಇದಕ್ಕೂ ಹೋಗಲ್ಲ ಇದು ನೇರ ಕೃಷ್ಣ ಅವ್ರಿಗೆ ಹೇಳಿದ್ರೆ ಇವತ್ತಿದ್ರೆ ಸಂದರ್ಭ ಬಂದು ನೀವು ಕೇಳ್ಬೋದು ನೀವು ಹೇಳ್ದಂಗೆ ಇವತ್ತಿನ ರಾಜಕಾರಣಕ್ಕೆ ದುಡ್ಡು ಅನಿವಾರ್ಯ ಜನ ದುಡ್ಡು ಹಾಕಿ ನಾನು 89 ಗೆಲ್ಸಿ 89 ರಾಜಕಾರಣ ಆತರ ಈ ಜನ ಬದಲಾಗವ್ರೆ ರಾಜಕಾರಣ ಬದಲಾಗೈತೆ ಮೂಟೆಗಟ್ಟೆ ದುಡ್ಡು ತುಂಬಕೊ ಬಂದವ್ರು ನನ್ನ ಮುಂದೆ ಅವರೇ ಅಂತ ಅನ್ಸಿಲ್ವ ನಿಮ್ಗೆ 2008 ಚುನಾವಣೆ ಸಂದರ್ಭದಲ್ಲಿ ಯಾವಾಗ್ಲೂ ಅದೇ ಇರುತ್ತೆ ಅಂತ ಎಲ್ಲರೂ ದುಡ್ಡು ಹಾಕರೆ ಆದಾಗ ಯಾರು ಗೆಲ್ಲಿಸ್ತಾರೆ ಜನ ಬಿಜೆಪಿಯವರು ಕೋಟ್ಯಾಂತರ ರೂಪಾಯಿ ತಂದಾಕ್ತಾರೆ ಜೆಡಿಎಸ್ ನವರು ಕೋಟ್ಯಾಂತರ ರೂಪಾಯಿ ತಂದಾಕ್ತಾರೆ ಕಾಂಗ್ರೆಸ್ ನವರು ತಂದಾಕ್ತಾರೆ ಯಾರೋ ಒಬ್ಬ ವೀಕ್ ಆಗಿರ್ತಾರೆ ಹಂಗಾರೆ ಅವ್ರು ಗೆಲ್ಸಲ್ವಾ ಜನ ಭರವಸೆ ಇದೆ ಪಂಜಾಬ್ ಅಲ್ಲಿ ಹೆಂಗ್ ಗೆಲ್ತು ಎಎಪಿ ಕಾಂಗ್ರೆಸ್ ಸರ್ಕಾರ ಇತ್ತು ಖರ್ಚು ಮಾಡಿದಿರ್ತಾನೆ ಕಾಂಗ್ರೆಸ್ ನವರು ಗೆದ್ರಾ ಗೆದ್ದದ್ದು ಯಾವ ಪಾರ್ಟಿ ಹೆಂಗಿದೆ ಮರಳುಗಾಡಲ್ಲಿ ಓಎಸ್ಎಸ್ ಇದ್ದಂಗೆ ಇನ್ನೂ ಕೂಡ ಮಟ್ಟಿಗಿನ ಭರವಸೆ ಆಶಾವಾದಿ ಆಶಾವಾದಿ ಹೌದು ನಾನು ನನ್ನ ಹತ್ರ ದುಡ್ಡಿಲ್ಲ ಅಂತ ಎಲ್ಲ ಅನ್ಲಿ ದುಡ್ಡಿರೋನೇ ಅವ್ರು ಹುಡುಕ್ಲಿ ಆದ್ರೆ ನಾನು ಜನರ ಹತ್ರಕ್ಕೆ ಹೋಯ್ತೀನಿ ಜನರ ಹತ್ರನೇ ಇರ್ತೀನಿ ಎಲ್ಲಾ ಜನರ ವಿಶ್ವಾಸಗಳು 23 ಬೇಲೂರಿಂದ ಎಂಎಲ್ಎ ಆಗ್ತೀನಿ ಅಂತ ಹೇಳ್ತೀರಿ ಇಲ್ಲ ಜನರ ಮಧ್ಯೆ ಎಲೆಕ್ಷನ್ ಫೇಸ್ ಮಾಡ್ತೀನಿ ಹಾಲಿ ಶಾಸಕ ಲಿಂಗೇಶ್ ಕುಮಾರ್ ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ ಶಾಸಕರು ಒಳ್ಳೆಯವರು ಅಂದ್ರೆ ಸ್ವಲ್ಪ ಇನ್ನೂ ಸಕ್ರಿಯವಾಗಿ ಕೆಲಸ ಮಾಡ್ಬೇಕಾಗುತ್ತೆ ದಿವಂಗತ ಮಾಜಿ ಶಾಸಕ ರುದ್ರೇಶ್ ಗೌಡರ ಬಗ್ಗೆ ಬಹಳ ಒಳ್ಳೆ ಮನುಷ್ಯ ಸೊ ಬಿಜೆಪಿ ಕ್ಯಾಂಡಿಡೇಟ್ ಸುರೇಶ್ ಅಂತಾರೆ ಅವ್ರ ಬಗ್ಗೆ ಹೇಳೋದಾದ್ರೆ ಸುರೇಶ್ ಅವರು ಇನ್ನು ಯಾವ್ದಕ್ಕೂ ಎಲೆಕ್ಟ್ ಆಗಿಲ್ಲ ಅವರು ಮಾಜಿ ಪ್ರಧಾನಿ ದೇವೇಗೌಡರು ಏನ್ ಹೇಳ್ತೀರಿ ಅದೇ ಮಾಜಿ ಪ್ರಧಾನಿ ಅನ್ನೋದು ನೀವೇ ಹೇಳ್ಬಿಟ್ರಲ್ಲ ಮಾಜಿ ಮುಖ್ಯಮಂತ್ರಿ ಮಾಜಿ ಪ್ರಧಾನಿ ಎರಡೂ ಹೌದು ಅವರು ಏನ್ ಹೇಳ್ಬೋದು ನೀವು ಏನ್ ಹೇಳಕ್ಕಾಗುತ್ತೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ನಿರ್ಧಾರದ ಬಗ್ಗೆ ಅವ್ರ ಬಗ್ಗೆ ಒಪಿನಿಯನ್ ಹೇಳ್ತೀರಿ ತಾವು ಯಡಿಯೂರಪ್ಪ ಒಬ್ಬ ಮುತ್ಸದ್ದೆ ರಾಜಕಾರಣಿ ಹೋರಾಟಗಾರ ಒಂದ್ ಸರಿ ಅಲ್ಲ ಎರಡ್ ಸರಿ ಅಲ್ಲ ಮೂರ್ ಸರಿ ಅಲ್ಲ ಮುಖ್ಯಮಂತ್ರಿ ಆದಲ್ಲ ಯಾವ್ದೇ ಮಾರ್ಗ ಇರ್ಲಿ ಬಿಜೆಪಿಗೆ ಓಟೇ ಇಲ್ಲ ಅಂತ ಸಂದರ್ಭದಲ್ಲಿ ಗೆಲ್ತಿದ್ರು ಏನು ಇಲ್ದಾಗ ಅಷ್ಟೊಂದು ಆತ್ಮವಿಶ್ವಾಸ ಇಟ್ಕೊಂಡು ಪಕ್ಷ ಕಟ್ಕೊಂಡು ಹೋಯ್ತಾ ಇದ್ರು ಕೆಲವು ಟೈಮ್ ಹೊಂದಾಣಿಕೆನಲ್ಲೂ ಮುಖ್ಯಮಂತ್ರಿ ಆಗಿರ್ಬೋದು ಕೆಲವು ಟೈಮು ಕೊಂಡ್ಕೊಂಡು ಶಾಸಕರಾಗಿರ್ಬೋದು ಹಾಗದು ದೊಡ್ಡ ವಿಚಾರಲ್ಲ ಹುಡುಗಾಟನಲ್ಲ ಬೇಲೂರಿನ ಜನ ಈ ಕಾರಣಕ್ಕೆ ನನಗೆ ಓಟ್ ಹಾಕ್ಬೇಕು ಅಂತ ಅಪೀಲ್ ಮಾಡೋದಾದ್ರೆ ಏನ್ ಅಪೀಲ್ ಮಾಡ್ತೀನಿ ಜನಕ್ಕೆ ರೈಟ್ ಆರ್ ರಾಂಗ್ ನಾವು ಜನಕ್ಕೆ ಸರ್ವಿಸ್ ಮಾಡ್ತೀವಿ ಒಂದು ಫೋನ್ ಬಿಡಲ್ಲ ಯಾರು ಏನ್ ಹೇಳಿದ್ರು ಕೆಲಸ ಅಟೆಂಡ್ ಮಾಡದೆ ಬಿಡಲ್ಲ ಆಗತ್ತೆ ಆಗಲ್ಲ ಅನ್ನೋದು ಎರಡನೇದು ಪ್ರಾಮಾಣಿಕವಾದ ಪ್ರಯತ್ನ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹಳೇಬೀಡ್ ಮಾದೇಹಳ್ಳಿ ಹೋಬಳಿ ಏನ್ ಐತೋ ನೀರಾವರಿ ಆಯ್ತೋ ಅಷ್ಟೇ ಬಿಟ್ಟಿರಲಿಲ್ಲ ಜೆಡಿಎಸ್ ಸರ್ಕಾರ ಇದ್ದಾಗ ರಣಗಟ್ಟೆ ಅನ್ನೋದನ್ನು ತೋರ್ಸದ್ಬಿಟ್ಟು ಇಷ್ಟು ವರ್ಷದ ಅವಧಿಯಲ್ಲಿ 89 ಇಲ್ಲಿವರೆಗೂ ನಾನು ಕಾಣಂಗ ಒಳಗೆ ಬೇಲೂರು ಕ್ಷೇತ್ರಕ್ಕೆ ನೀರಾವರಿ ಆಗ್ಲೇ ಇಲ್ಲ ಪ್ರಮುಖವಾದ ಬೇಡಿಕೆ ನೀರಾವರಿಯಲ್ಲಿ ಆ ಬೇಲೂರು ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೆರೆಗೆ ನೀರು ತುಂಬಿಸಿದ್ರೆ ಸಾಕು ನೀವು ಎರಡು ಹೋಬಳಿ ಸಮೃದ್ಧಿಯಾಗಿ ಕೆಲಸ ಮಾಡ್ತಾರೆ ಜನ ರೈತರು ಎಲ್ಲೋ ಒಂದ್ ಕಡೆನಾದ್ರೂ ಜನ ಅಟ್ಲೀಸ್ಟ್ ವಿಶ್ವಾಸಪೂರ್ವಕವಾಗಿ ನೋಡ್ತಾರ ಇಲ್ವಾ ಪ್ರಾಮಾಣಿಕತೆಗೆ ಈ ಸಮಾಜದಲ್ಲಿ ಬೆಲೆ ಇದೆಯಾ ಇಲ್ವಾ ಕೆಲಸಕ್ಕೆ ಬೆಲೆ ಇದೆಯಾ ಇಲ್ವಾ ಜಾತ್ಯತೀತ ನಿಲುವು ಬೆಲೆ ಇದೆಯಾ ಇಲ್ವಾ ಪಕ್ಷ ನಿಷ್ಠೆಗೆ ಬೆಲೆ ಇದೆಯಾ ಇಲ್ವಾ ನಮ್ಮ ಇತಿ ಮಿತಿಗಳು ಖರ್ಚು ಮಾಡ್ತೀವಿ ಅಷ್ಟೇ ಹಿಂದೆ ಮಾಡಿದಾಗೆ
ನಿರಂತರವಾಗಿ ನಾಲ್ಕು ಬಾರಿ ಗೆದ್ದುಕೊಂಡು ಬಂದ್ರು ಚುನಾವಣಾ ರಾಜಕಾರಣದಲ್ಲಿ ಸೋಲ್ಸಕ್ಕಾಗಲಿಲ್ಲ ಆದರೆ ನನ್ನ ಕ್ಷೇತ್ರವನ್ನ ಚಿತ್ರಣ ಮಾಡಿ ರಾಜಕೀಯವಾಗಿ ಅಸ್ತವ್ಯಸ್ತ ಮಾಡಿ ಅವಕಾಶವನ್ನ ತಪ್ಪಿಸಿದ್ರು ಅಲ್ಲಿ ಬೇರೆ ಬೇರೆ ವ್ಯತ್ಯಾಸಗಳಾಯಿತು ಆದರೆ ನನಗೂ ಭರವಸೆ ಇದೆ ಬೇಲೂರಲ್ಲಿ ಗೆಲ್ತೀನಿ ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾರೆ ಜನ ನನ್ನ ಜೊತೆ ಇದ್ದರೆ ಜನಕ್ಕೆ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಒಟ್ಟಾರೆಯಾಗಿ ನಾನು ಕಂಡಂತಹ ನಾಡು ಕಂಡಂತಹ ತುಂಬಾ ಸಿಂಪಲ್ ಸರಳ ದುಡ್ಡು ಮಾಡೋದೇ ರಾಜಕಾರಣ ಅಲ್ಲ ಸೇವೆ ಮಾಡೋದೇ ರಾಜಕಾರಣ ಅಂತ ಇವತ್ತಿಗೂ ಸಹ ಆ ವಿಚಾರವನ್ನ ಇಟ್ಕೊಂಡು ಮುಂದೆ ಹೋಗ್ತಾ ಇರತಕ್ಕಂತ ಸೀದಾ ಸಾದಾ ಸರಳ ಸಜ್ಜನಿಕೆಯ ರಾಜಕಾರಣಿ ನನ್ನ ಮುಂದೆ ಇದ್ದಾರೆ ಗಣಸಿ ಶಿವರಾಮರು